ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಪ್ರತಿಭಟನೆ. ಸೌಜನ್ಯ ಸಾವಿನ ಪ್ರಕರಣವನ್ನು ಮರು ತನಿಖೆಗೆ ಆಗ್ರಹಿಸಿ ಹಾಗೂ ಮಣಿಪುರದ ಬುಡಕಟ್ಟು ಮಹಿಳೆಯರ ಬೆತ್ತಲೆ ಮೆರವಣಿಗೆ ಖಂಡಿಸಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆ ಕುರಿತು ಮಾತನಾಡಿದ ಪ್ರಗತಿಪರ ಮುಖಂಡ ಅಕ್ಬರ್ ಪಾಷಾ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ದಲಿತರ, ಶೋಷಿತರ, ಬುಡಕಟ್ಟು ಸಮುದಾಯಗಳ ಮತ್ತು ಮಹಿಳೆಯರ ಮೇಲೆ ನಿರಂತರವಾಗಿ ದೌರ್ಜನ್ಯ ಮತ್ತು ಹಿಂಸೆಗಳು ಹೆಚ್ಚಾಗಿ ನಡೆಯುತ್ತಿವೆ. ಇದನ್ನು ತಡೆಗಟ್ಟುವಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲವಾಗಿದ್ದು ಸರ್ಕಾರವೇ ಕುಮ್ಮಕ್ಕು ನೀಡುತ್ತಿದೆ ಎಂದರು. ನಡುವೆ ಎಂದೂ ಕೂಡ ವಿವಾದಗಳಾಗಲಿ ಭೇದ ಭಾವಗಳಾಗಲಿ ಇರಲಿಲ್ಲ. ಆದರೆ 2012ರಲ್ಲಿ ಏನು ಪರಿಶಿಷ್ಟ ವರ್ಗದ ಸ್ಥಾನಮಾನ ಬೇಕು ಅಂಥೇಳಿ ಮೈತಿ ಸಮುದಾಯದವರು ನ್ಯಾಯಾಲಯಕ್ಕೆ ಮೊರೆ ಇಟ್ಟಾಗ ಅದರ ಭಾಗವಾಗಿ ಇತ್ತೀಚೆಗೆ ನ್ಯಾಯಾಲಯವು ಮೈತಿ ಸಮುದಾಯವನ್ನು ಕೂಡ ಪರಿಶಿಷ್ಟ ವರ್ಗಕ್ಕೆ ಸೇರ್ಪಡೆಗೊಳಿಸಬೇಕು ಅಂತೇಳಿ ಒಂದು ಆದೇಶವನ್ನು ಕೊಟ್ಟಿದೆ. ದೇಶದ ಅತ್ಯಂತ ಪುಟ್ಟ ರಾಜ್ಯವಾಗಿರ್ತಕ್ಕಂತಹ ಮಣಿಪುರದಲ್ಲಿ ನಡೆದಿರ್ತಕ್ಕಂತಹ ಒಂದು ಹೃದಯ ವಿಗ್ರಾಮಕ ಘಟನೆ ಇತ್ತೀಚೆಗೆ ತಾನೇ ಬೆಳಕಿಗೆ ಬಂದಿದೆ. ಮಣಿಪುರದಲ್ಲಿ ಎರಡು ಪ್ರಮುಖ ಸಮುದಾಯಗಳಿದ್ದಾವೆ, ಒಂದು ಮೇಹಿತಿ, ಇನ್ನೊಂದು ಕುಕಿ ಸಮುದಾಯ. ಮೇಹಿತಿ ಸಮುದಾಯ ಬಹುಸಂಖ್ಯಾತವಾಗಿದ್ದರೆ ಬುಡಕಟ್ಟು ಜನಾಂಗವಾಗಿರ್ತಕ್ಕಂತಹ ಕುಕಿ ಸಮುದಾಯವು ಅಲ್ಪಸಂಖ್ಯಾತ ಸಮುದಾಯವಾಗಿದೆ. ಆದರೆ ಇವರ ನಡುವೆ ಎಂದೂ ಕೂಡ ವಿವಾದಗಳಾಗಲಿ ಭೇದ ಭಾವಗಳಾಗಲಿ ಇರಲಿಲ್ಲ. ಆದರೆ 2012ರಲ್ಲಿ ಏನು ಪರಿಶಿಷ್ಟ ವರ್ಗದ ಸ್ಥಾನಮಾನ ಬೇಕು ಅಂಥೇಳಿ ಮೈತಿ ಸಮುದಾಯದವರು ನ್ಯಾಯಾಲಯಕ್ಕೆ ಮೊರೆ ಇಟ್ಟಾಗ ಅದರ ಭಾಗವಾಗಿ ಇತ್ತೀಚೆಗೆ ನ್ಯಾಯಾಲಯವು ಅವನ್ನ ತೀರಾ ಪ್ರಾಣಿಗಳ ರೀತಿ ಅತ್ಯಾಚಾರ ಮಾಡಿ ಈ ದೇಶದ ನಾಗರಿಕರು, ಈ ದೇಶದ ಮನುಷ್ಯ ಪ್ರೇಮಿಗಳು, ಈ ದೇಶದ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡಿರೋತಕ್ಕಂಥ ಎಲ್ಲ ಮನಸ್ಸುಗಳನ್ನ ಕೂಡ ಅವರು ಕಾಸಿಗೊಳ್ತಾರೆ. ಘಟನೆ ನಡೆದು 70 ದಿನದ ಮೇಲಾದರೂ ಕೂಡ ಆ ಸಂದರ್ಭದಲ್ಲಿ ಈ ದೇಶದ ಪ್ರಧಾನಿ ಕರ್ನಾಟಕದ ಉದ್ದಗಲಕ್ಕೆ ಚುನಾವಣಾ ಪ್ರಚಾರದಲ್ಲಿ, ಚುನಾವಣಾ ರ್ಯಾಲಿಗಳಲ್ಲಿ ತಮ್ಮ ಪಕ್ಷನ ಅಧಿಕಾರಕ್ಕೆ ತರುವಂಥ ಪ್ರಯತ್ನದಲ್ಲಿ ಕಾಲ ಕಳೆದು ಇವತ್ತು ಮಣಿಪುರ ಅಂತ ರಾಜ್ಯ ಕಳೆದ 2.5 ತಿಂಗಳಿಂದ ಬದುಕಿ ಉಳಿತಾ ಇದೆ. 100 ಹೆಣ್ಣು ಮಕ್ಕಳ ಶೀಲಾರಣ, 8 ಜನ ಬದುಕು ಬೀದಿಪಾಲಾಗಿದೆ. ಭಾಳಷ್ಟು ಆಸ್ತಿಗಳು ಬೆಂಕಿಗೆ ಆಹುತಿಯಾಗಿದೆ. 2 ಸಮುದಾಯಗಳ ಮಧ್ಯೆ ನಿರಂತರವಾಗಿ 2.5 ತಿಂಗಳಿಗಿಂತ ಹೆಚ್ಚು ಕಾಲ ಹೋರಾಟ ನಡೀತಾ ಇದ್ದು ಕೂಡ ಅಲ್ಲಿ ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ BJP ಸರ್ಕಾರ ಮತ್ತು ಕೇಂದ್ರದಲ್ಲಿ ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ BJP ಸರ್ಕಾರ ಯಾವುದೇ ಕ್ರಮನ ತೆಗೆದುಕೊಂಡಿದೆ. ಒಂದು ತೀರಾ ಬಡ ಸಮುದಾಯವಾದಂಥ, ತೀರಾ ಬುಡಕಟ್ಟು ಕುಟುಂಬಗಳಾದಂಥ ಕೂಕಿ ಸಮುದಾಯದ ಮೇಲೆ ನಿರಂತರವಾಗಿ ದೌರ್ಜನ್ಯ, ದಬ್ಬಾಳಿಕೆ, ಅತ್ಯಾಚಾರ, ಕೊಲೆಗಳಂಥ ಘಟನೆಗಳು ನಡೀತಾ ಇದ್ದರೂ ಕೂಡ ಈ ದೇಶದ ಕೇಂದ್ರ ಸರ್ಕಾರ ಮತ್ತು ಅಲ್ಲಿ ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ, ಮಣಿಪುರದಲ್ಲಿ ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ BJP ಸರ್ಕಾರ ಭಾಳ ಮೌನ ವಹಿಸಿ ದೌರ್ಜನ್ಯ ಮಾಡೋರಿಗೆ, ದಬ್ಬಾಳಿಕೆ ಮಾಡೋರಿಗೆ ಅವಕಾಶ ಮಾಡಿಕೊಡೋಂಥ ವಾತಾವರಣ ನಿರ್ಮಾಣ. ಕಳೆದ 70 ದಿನಗಳ ಹಿಂದೆ ಕೂಕಿ ಸಮುದಾಯದ 2 ಮಹಿಳೆಯರನ್ನ, ಅವರ ಕುಟುಂಬದ 3 ಜನರನ್ನ ಕೊಲೆ ಮಾಡಿ ಆ 2 ಮಹಿಳೆಯರನ್ನ
ಎತ್ತಲೆ ಮೆರವಣಿಗೆ ಮಾಡಿ ತೀರಾ ಅವರಿಗೆ ದೈಹಿಕವಾಗಿ ಮಾನಸಿಕವಾಗಿ ಹಿಂಸೆ ಮಾಡಿ ಅವ್ರನ್ನ ತೀರಾ ಪ್ರಾಣಿಗಳ ರೀತಿ ಅತ್ಯಾಚಾರ ಮಾಡಿ ಈ ದೇಶದ ನಾಗರಿಕರು, ಈ ದೇಶದ ಮನುಷ್ಯ ಪ್ರೇಮಿಗಳು, ಈ ದೇಶದ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡಿರತಕ್ಕಂಥ ಎಲ್ಲ ಮನುಷ್ಯರನ್ನು ಕೂಡ ಅವರು ಘಾಸಿಗೊಳಿಸಿದ್ದಾರೆ. ಘಟನೆ ನಡೆದು 70 ದಿನದ ಮೇಲಾದರೂ ಕೂಡ ಆ ಸಂದರ್ಭದಲ್ಲಿ ಈ ದೇಶದ ಪ್ರಧಾನಿ ಕರ್ನಾಟಕದ ಉದ್ದಗಲಕ್ಕೆ ಚುನಾವಣಾ ಪ್ರಚಾರದಲ್ಲಿ, ಚುನಾವಣಾ ರ್ಯಾಲಿಗಳಲ್ಲಿ ತಮ್ಮ ಪಕ್ಷನ ಅಧಿಕಾರಕ್ಕೆ ತರುವಂಥ ಪ್ರಯತ್ನದಲ್ಲಿ ಕಾಲ ಕಳೆದರು. ಆ ರಾಜ್ಯದ ಮುಖ್ಯಮಂತ್ರಿ ಆ ಘಟನೆ ನಡೆದು 8 ದಿನ ಆಗಿರೋದನ್ನು ಕೂಡ ಈಗ ಸಾಮಾಜಿಕ ಜಾಲತಾಣದಲ್ಲಿ ಅದು ವೈರಲ್ ಆದ ಮೇಲೆ ಮಾತನಾಡ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿ ಇದುವರೆಗೂ 100 ಹೆಣ್ಮಕ್ಕಳ ಮೇಲೆ ಇಂಥ ದೌರ್ಜನ್ಯ ಅನ್ಯಾಯ ನಡೆದನ್ನು ಕೂಡ ಕೊಡದೆ ಆ ಸಮುದಾಯ ಒಂದು ಮನುಷ್ಯರ ವರ್ಗಕ್ಕೆ ಸೇವೆ ಇಲ್ಲವೋ ಅಂತ ರೀತಿಯಲ್ಲಿ ತಮ್ಮ ದುರಾಂಕಾರನ ತಮ್ಮ ದುರಾಡಳಿತನ ಎರೆದಿದೆ. ಇವತ್ತು ಕೂಡ ಈಗಲೂ ಕೂಡ ಮಣಿಪುರ ಒತ್ತಿ ಉರಿತಾ ಇದೆ. ಸಾರ್ವಜನಿಕ ಆಸ್ತಿಗಳು ಬೆಂಕಿಗೆ ಆಹುತಿ ಆಗ್ತಾ ಇವೆ. ಕೂಕಿ ಸಮುದಾಯದ ಮನೆಗಳು, ಮಠಗಳು, ಅವರಿರ್ತಕ್ಕಂಥ ಊರುಗಳು ಬೆಂಕಿಲಿ ಭಸ್ಮಾಗ್ತಾ ಇವೆ. ಎಷ್ಟೋ ಜನರ ಮುಗ್ಧರ ಪ್ರಾಣ ಹರಣ ಆಗ್ತಾ ಇದೆ. ಇವತ್ತೂ ಕೂಡ ಈ ಕಟ್ಟುನಿಟ್ಟಿನ ಕ್ರಮ ತಗೊಂಡ್ರೆ ಆ ಹಿಂಸೆನ ತಡೆಗಟ್ಟುವಂಥ ಪ್ರಯತ್ನ ಆ ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ ಮಾಡ್ತಾ ಇದೆ. ಕಾರಣ ಏನಪ್ಪ ಅಂತಂದರೆ, ಆ ಕೂಕಿ ಸಮುದಾಯದ ಮೇಲೆ ದೌರ್ಜನ್ಯ ನಡೆಸ್ತಾ ಇರ್ತಕ್ಕಂಥ ಮೈತ್ರಿ ಅನ್ನೋ ದೊಡ್ಡ ಸಮುದಾಯ, ಆ ಸಮುದಾಯನ ಓಲೈಸ್ಕೊಳ್ಳುವಂಥ ಮುಂದಿನ ವರ್ಷ ಬರ್ತಾ ಇರ್ತಕ್ಕಂಥ ಪಾರ್ಲಿಮೆಂಟ್ ಚುನಾವಣೆಗೆ ತನ್ನ ಓಟ್ ಬ್ಯಾಂಕನ್ನು ಭದ್ರಗೊಳಿಸ್ಕೊಳ್ಳುವಂಥ ಕೀಳು ಮಟ್ಟದ ರಾಜಕಾರಣ ಇವತ್ತು ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ನರೇಂದ್ರ ಮೋದಿ ಮತ್ತು ಅಲ್ಲಿ ರಾಜ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ವೀರೇನ್ ಸಿಂಗ್ ಇವರಿಬ್ಬರೂ ಕೂಡ ಕೇವಲ ಆ ಮಠದ ಲೆಕ್ಕದಲ್ಲಿ ಕಾಲ ಕಳೆದು ಇವತ್ತು ಮಣಿಪುರನ ಈಗ ಅನಾಗರಿಕವಾಗಿ ಆ ಮಣಿಪುರದಲ್ಲಿ ನಡೆಸುವಂಥ ವಾತಾವರಣವನ್ನು ನಿರ್ಮಾಣ ಮಾಡಿದ್ದಾರೆ. ಒಂದು ನಾಗರಿಕ ಸಮಾಜದಲ್ಲಿ, ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬದುಕುವ ಹಕ್ಕು ಅವಕಾಶ ಎಲ್ಲರಿಗೂ ಇರುವಂಥ ಸಂದರ್ಭದಲ್ಲಿ ಒಂದು ಸಮುದಾಯ, ಅದು ಬುಡಕಟ್ಟು ಸಮುದಾಯ, ಇನ್ನೂ ಕೂಡ ಅದು ನಾಗರಿಕ ಸಮಾಜಕ್ಕೆ ತೆರೆದಿಲ್ಲ, ಇನ್ನೂ ತನ್ನ ಕಾಲಿನಲ್ಲಿ ತಾನು ನಿಂತಿಲ್ಲ, ಇನ್ನೂ ತಾನು ಬದುಕುವ ಅವಕಾಶಗಳನ್ನ ಕಂಡುಕೊಂಡಿಲ್ಲ, ತನಗೆ ಇನ್ನೂ ಕೂಡ ಪ್ರಪಂಚದಲ್ಲಿ ಸಮಾನ ಅವಕಾಶಗಳು ಸಿಕ್ಕಿಲ್ಲ ಅಂತ ಒಂದು ಸಮುದಾಯ ಈಗ ಕಂಡುಬಿಡ್ತಾ ಇರ್ತಾನ ಅಂತ ಸಂದರ್ಭದಲ್ಲಿ ಆ ಸಮುದಾಯನ ನಿರ್ನಾಮ ಮಾಡುವಂಥ ಹುನ್ನಾರನ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡೂ ಮಾಡ್ತಾ ಇದೆ. ಇದು ತೀರಾ ರಾಜಕೀಯ ಎನ್ನುವ ಸಂಗತಿ, ತೀರಾ ನಾಗರಿಕ ಸಮಾಜ ಕಲೆ ತರಿಸುವಂಥ ಸಂಗತಿ. ನಮ್ಮ ಪ್ರತಿಭಟನೆ ಧ್ವನಿಗಳು ಈ ಸರ್ಕಾರಕ್ಕೆ ಕೇಳಲಿ, ನಮ್ಮ ಹೋರಾಟದ ಕಿಚ್ಚು ಅವರಿಗೆ ಆಗಲಿ, ಆ ನೊಂದ ಕುಟುಂಬಗಳು ಆ ಸಂಕಟಪಟ್ಟಿರ್ತಕ್ಕಂಥ ಅಮಾಯಕರಿಗೆ ಶಕ್ತಿ ತುಂಬಲಿ, ಆ ಮೂಲಕ ಅಲ್ಲಿ ಒಂದು ಸೌಹಾರ್ದಯುತವಾದ ವಾತಾವರಣ ನಿರ್ಮಾಣ ಆಗಿ ಆ ಕೂಕಿ ಸಮುದಾಯ ಜನರಿಗೆ ನೆಮ್ಮದಿಯಿಂದ ಶಾಂತಿಯಿಂದ ಬದುಕುವಂಥ ವಾತಾವರಣ ನಿರ್ಮಾಣ ಆಗಲಿ ಅಂತ ಈ ರಾಜ್ಯದ ಈ ದೇಶದ ಹೋರಾಟಗಳು ನಡೀತಾ ಇದೆ. ಒಂದು ನಮ್ಮ ಈ ದೇಶದ ಪ್ರಧಾನಿ ತನ್ನ ಸಣ್ಣ ತನದ ರಾಜಕೀಯನ ಬಿಟ್ಟು ಆ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಎಲ್ಲ ದೌರ್ಜನ್ಯಗಳನ್ನ ತಡೆಗಟ್ಟುವ ಪ್ರಯತ್ನ ಈ ದೇಶದ ಪ್ರಧಾನಿ, ಈ ದೇಶದ ಗೃಹ ಮಂತ್ರಿ ಮತ್ತು ಆ ರಾಜ್ಯದ ಮುಖ್ಯಮಂತ್ರಿಗಳು ಮಾಡಲಿ ಅಂತ ಒತ್ತಾಯನ ಒಂದು. ಹಾಗೂ ಕೂಡ ಅದು ಆಗ ಅಂಥ ಸಂದರ್ಭ ಇವತ್ತಿನವರೆಗೂ ಕಾಣದೇ ಇರೋದ್ರಿಂದ ರಾಷ್ಟ್ರಪತಿಗಳು ಒಬ್ಬರು ಬುಡಕಟ್ಟು ಸಮುದಾಯದಿಂದ ಬಂದಂಥ ಒಬ್ಬ ಮಹಿಳೆ ಇವತ್ತು ರಾಷ್ಟ್ರಪತಿಯಾಗಿದ್ದಾರೆ ನಮ್ಮ ದೇಶಕ್ಕೆ. ಆ ರಾಷ್ಟ್ರಪತಿ ತನ್ನ ಸಮುದಾಯದ ಮೇಲೆ ಆಗ್ತಾ ಇದ್ರು ಇಂಥ ದೌರ್ಜನ್ಯಗಳು ಆಗ್ತಾ ಇದ್ರು ಕೂಡ ಆಳ ಸರ್ಕಾರದ ಯುದ್ಧದಲ್ಲಿ ಸಿಕ್ಕಿ ಮೌನ ವಹಿಸಿದ್ದಾರೆ. ಅವರು ತಮ್ಮ ಪರಮಾಧಿಕಾರಿಗಳನ್ನ ಈ ಸಂದರ್ಭದಲ್ಲಿ ತೋರಿಸ್ಬೇಕು. ಅಲ್ಲಿ ಆಗ್ತಕ್ಕಂಥ ಅನ್ಯಾಯಗಳನ್ನ ತಗ್ಗಿಸ್ಬೇಕಾದ್ರೆ ಅಲ್ಲಿ ಇರ್ತಕ್ಕಂಥ ಸರ್ಕಾರನ ವಜಾಗೊಳ್ಳಿ.
ಉಳಿಸಿ ತಮ್ಮ ಆಡಳಿತನ ರಾಷ್ಟ್ರಪತಿ ಆಡಳಿತನ ಅಲ್ಲಿ ತರಬೇಕು.